Among the post fertilization events, we are discussed about that the formation of the endosperm and the types of the endosperm. Endosperm is nothing but that which nourishes the aqua kind of nutritive tissues for the developing embryo ಅಂತ ಹೇಳಬಹುದು. ನೆಕ್ಸ್ಟ್ ಅದಾದ ನಂತರ ವಿ ಆರ್ ಆಲ್ರೆಡಿ ಡಿಸ್ಕಸ್ ಅಬೌಟ್ ದಟ್ ಅಮಂಗ್ ದಿ ಪೋಸ್ಟ್ ಫರ್ಟಿಲೈಸೇಷನ್ ಇವೆಂಟ್ಸ್ ಇಸ್ ನಥಿಂಗ್ ಬಟ್ ದಟ್ ಎಂಬ್ರಿಯೋ. ಸೊ ಹೌ ದ ಎಂಬ್ರಿಯೋ ವಿಲ್ ಬಿ ಫಾರಮ್ಸ್. ನೆಕ್ಸ್ಟ್ ದ ಟೈಪ್ಸ್ ಆಫ್ ದಿ ಎಂಬ್ರಿಯೋ. ಸೊ ಅಪ್ ಟು ದ ಡೆವಲಪ್ಮೆಂಟ್ ಆಫ್ ದಿ ಮೆಚ್ಯೂರ್ಡ್ ಎಂಬ್ರಿಯೋ ದಿ ಇಟ್ ಬೋತ್ ಆರ್ ಮೊನೊಕಾಟ್ ಎಂಬ್ರಿಯೋಸ್ ಅಂಡ್ ಡೈಕಾಟ್ ಎಂಬ್ರಿಯೋಸ್ ಆರ್ ಫಾಲೋಯಿಂಗ್ ದಿ ಸೇಮ್ ಕೈಂಡ್ ಆಫ್ ಪ್ರೋಸೆಸ್ನ ಫಾಲೋ ಮಾಡ್ತಾ ಹೋಗುತ್ತೆ. ಸೊ ಮೆಚ್ಯೂರ್ಡ್ ಎಂಬ್ರಿಯೋ ಆರ್ಟ್ ಶೇಪ್ಡ್ ಮೆಚ್ಯೂರ್ಡ್ ಎಂಬ್ರಿಯೋ ಆದ ನಂತರ ನೆಕ್ಸ್ಟು ಸೊ ಮೊನೊಕಾಟ್ ಮಧ್ಯೆ ಡೆಕಾಟ್ ಆಗಿ ಕಂಪ್ಲೀಟ್ ಆಗಿ ಡಿಫ್ರೆನ್ಷಿಯೇಷನ್ನ ಪಡ್ಕೊಳುತ್ತೆ ಅಂತ ಹೇಳ್ಬೋದು. ಸೊ ಈ ಒಂದು ಪೋರ್ಫೊಟೇಷನ್ ಇವೆಂಟ್ಸ್ ಅಲ್ಲಿ ಬರ್ತಕ್ಕಂಥ ಮತ್ತೊಂದು ಕೈಂಡ್ ಆಫ್ ಕಾನ್ಸೆಪ್ಟ್ನ ಬಗ್ಗೆ ಹೇಳಿದವ್ರೆ ಫಾರ್ಮೇಷನ್ ಆಫ್ ದಿ ಸೀಡ್ಸ್ ಅಂತ ಹೇಳ್ಬೋದು. ಓಕೆನಾ? ಸೊ ಸೀಡ್ಸ್ ಫಾರ್ಮೇಷನ್ ಅಥವಾ ಸೀಡ್ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ನ ಬಂದರೆ ವಾಟ್ ಈಸ್ ಮೆಂಟ್ ಬೈ ಸೀಡ್ ಅಂತ ಹೇಳ್ತಾವ್ರೆ. ಸೊ ಬಿಫೋರ್ ದ ಸೀಡ್ ಅನ್ನೋದಕ್ಕಿಂತ ಮುಂಚೆ ಸೊ ವಾಟ್ ವಿಲ್ ಹ್ಯಾಪನ್ ಆಫ್ಟರ್ ಎಂಬ್ರಿಯೋ ಫಾರ್ಮೇಷನ್ ಅಂತ ಹೇಳಿದವ್ರೆ, ಸೊ ನಮಗೆ ಗೊತ್ತಿರೋ ಹಾಗೆ ಆಫ್ಟರ್ ಡಬಲ್ ಫರ್ಟಿಲೈಸೇಷನ್, ಓಕೆ, ಆಫ್ಟರ್ ಡಬಲ್ ಫರ್ಟಿಲೈಸೇಷನ್. ಸೊ ಡಬಲ್ ಫರ್ಟಿಲೈಸೇಷನ್ ಅಂತಕ್ಕಂಥ ಒಂದು ಪ್ರೋಸೆಸ್ ಆದ ನಂತರ, ಸೊ ಡಬಲ್ ಫರ್ಟಿಲೈಸೇಷನ್ ಆಲ್ರೆಡಿ ನಾವು ಡಿಸ್ಕಷನ್ನ ಮಾಡಿದ್ವಿ. ಸೊ ಡಬಲ್ ಫರ್ಟಿಲೈಸೇಷನ್ ಈಸ್ ನಥಿಂಗ್ ಬಟ್ ದಟ್ ಎ ಕೈಂಡ್ ಆಫ್ ದಿ ಮೇಲ್ ಗ್ಯಾಮೆಟ್ಸ್ ವಿಚ್ ಫ್ಯೂಸಸ್ ವಿತ್ ಒನ್ ಎಕ್ಸೆಲ್ ಆ್ಯಂಡ್ ಅನದರ್ ಮೇಲ್ ಗ್ಯಾಮೆಟ್ ವಿಲ್ ಬಿ ಫ್ಯೂಸಸ್ ವಿತ್ ದಿ ಪೋಲಾರ್ ನ್ಯೂಕ್ಲಿಯರ್ ಆರ್ ಸೆಂಟ್ರಲ್ ಸೆಲ್. ಸೊ ದೀಸ್ ಬೋತ್ ವಿಲ್ ಬಿ ವಾಟ್ ಎವರ್ ದ ಫರ್ಟಿಲೇಷನ್ ವಿಲ್ ಬೇಕರ್. ಸೊ ದೀಸ್ ಕೈ ಟೂ ಡಿಫ್ರೆಂಟ್ ಕೈಂಡ್ಸ್ ಆಫ್ ಫರ್ಟಿಲೇಷನ್ ಇಟ್ ಸೆಟ್ ಟು ಬಿ ದಿ ಡಬಲ್ ಫರ್ಟಿಲೇಷನ್ ಅಮಾಂಗ್ ದಿ ಆಂಜಿಯೋಸ್ಪರ್ಮ್ಸ್ ಆರ್ ಫ್ಲವರಿಂಗ್ ಪ್ಲಾಂಟ್ಸ್, ವಿ ಕ್ಯಾನ್ ಸೇ ದಟ್. ಸೊ ಆಫ್ಟರ್ ದೀಸ್ ಕೈಂಡ್ ಆಫ್ ದಿ ಡಬಲ್ ಫರ್ಟಿಲೈಸೇಷನ್, ಸೊ ವೆರೆವರ್ ದಟ್ ದ ಓವ್ಯೂಲ್ಸ್ ಆರ್ ದೇ, ದೋಸ್ ಕೈಂಡ್ ಆಫ್ ದಿ ಓವ್ಯೂಲ್ಸ್ ವಿಲ್ ಬಿ ಡೆವಲಪ್ ಆಸ್ ಸೀಡ್. ಓಕೆ, ಸೊ ಓವ್ಯೂಲ್ಸ್ ವಿಲ್ ಬಿ ಡೆವಲಪ್ ಆಸ್ ಸೀಡ್. ನೆಕ್ಸ್ಟ್ ಟು ದಟ್, wherever that ovary content, these kind of the ovary content will be developed as a fruit ಅಂತ ಹೇಳ್ತಾ ಹೋಗ್ತೀವಿ. ಎ ಕೈಂಡ್ ಆಫ್ ಫ್ರೂಟ್ ಇಸ್ ನಥಿಂಗ್ ಬಟ್ ದಟ್ ಎಂಡೋಸ್ಪರ್ಮ್ ಫಾರ್ಮೇಷನ್ ಆದಮೇಲೆ ಅದೇ ಒಂದು ಫ್ರೂಟ್ ಆಗಿ ಮಾಡಿಫೈನ ಮಾಡ್ಕೊಳ್ಳುತ್ತೆ ಅಂತ ನಾವು ಹೇಳ್ತಾ ಹೋಗ್ಬೋದು. ಸೊ ದಿಸ್ ಅಬೌಟ್ ದಟ್ ದ ವೇ ಆಫ್ ದ ಸೀಡ್ ವಿಲ್ ಬಿ ಫಾರ್ಮ್ ಅಂತ ಹೇಳ್ತೀವಿ. ನೆಕ್ಸ್ಟ್ ದಟ್ ಈ ಒಂದು ಓವಿಲ್ಸ್ ಅನ್ನೋಂಥದ್ದು ಸೀಡ್ ಆಗಿ ಡೆವಲಪ್ ಆಗುತ್ತೆ, ಓವರಿ ಅನ್ನೋದು ಫ್ರೂಟ್ ಆಗಿ ಡೆವಲಪ್ ಆಗ್ತಾ ಹೋಗುತ್ತೆ. ಹಂಗೇ ಡಬಲ್ ಫರ್ಟಿಲೈಸೇಷನ್ ಆದ ನಂತರ ನೆಕ್ಸ್ಟ್ ದಟ್ ಇದಕ್ಕೆ ಮುಂಚೆ ಇವೆರಡಕ್ಕೂ ಮುಂಚೆ ವಾಟ್ ಎವರ್ ದಟ್ ಝೈಗೋಟ್ ಏನಿರುತ್ತೆ, ಸೊ ಈ ಒಂದು ಝೈಗೋಟ್ ಅನ್ನೋಂಥದ್ದು ಎಂಬ್ರಿಯೋ ಆಗಿ ಡೆವಲಪ್ ಆಗುತ್ತೆ. ಓಕೆ, ಆಫ್ಟರ್ ಎಂಬ್ರಿಯೋ, ಸೊ ಫರ್ದರ್ ಇದಾದ ನಂತರ ಇವೆರಡು ಪ್ರೋಸೆಸ್ನ ನಾವು ನೋಡ್ತಾ ಹೋಗ್ತೀವಿ. ಓಕೆ, ಸೊ ಈ ರೀತಿಯಾದ ಒಂದು ಡೆವಲಪ್ಮೆಂಟನ್ನು ನಾವು ಪ್ಲಾಂಟ್ಸಲ್ಲಿ ಪೋರ್ಟ್ ಫರ್ಟೇಷನ್ ಇವೆಂಟ್ಸಲ್ಲಿ ನೋಡ್ತೀವಿ ಅಂತ ಹೇಳ್ಬೋದು. ನೆಕ್ಸ್ಟ್ ದಟ್ ಏನೊಂದು ಈ ಒಂದು ವೇನಲ್ಲಿ ನಾವು ಒನ್ ಬೈ ಒನ್ ತಿಳ್ಕೊಳ್ತಾ ಹೋದರೆ, ಸೊ ಆಫ್ಟರ್ ದಿ ಡಬಲ್ ಫರ್ಟಿಲೇಷನ್ ವೆರೆವರ್ ದಟ್ ಟ್ರಿಪ್ಲಾಯ್ಡ್ ಕಂಡೀಷನ್, ಓಕೆ, ಟ್ರಿಪ್ಲಾಯ್ಡ್ ಕಂಡೀಷನ್ 3N ಕಂಡೀಷನಲ್ಲಿ ಇರ್ತಕ್ಕಂಥ ಪ್ರೈಮರಿ ಎಂಡೋಸ್ಪರ್ಮ್ ಏನಿರುತ್ತೆ, ಓಕೆ, ಟ್ರಿಪ್ಲಾಯ್ಡ್ 3N ಕಂಡೀಷನ್ ಇರ್ತಕ್ಕಂಥ ಪ್ರೈಮರಿ ಎಂಡೋಸ್ಪರ್ಮ್, ಸೊ ವಿಲ್ ಬಿ ಡೆವಲಪ್ ಆರ್ ಗಿವ್ ರೈಸ್ ಟು ದಿ ನ್ಯೂಟ್ರಿಟಿವ್ ಎಂಡೋಸ್ಪರ್ಮ್ ಆಗಿ ಡೆವಲಪ್ ಆಗುತ್ತೆ. ಆಲ್ರೆಡಿ ತಿಳ್ಕೊಂಡಿರೋದೆ ನಾನು. ಸೊ ನ್ಯೂಟ್ರಿಟಿವ್ ಎಂಡೋಸ್ಪರ್ಮ್ ಅಂತ ನಾವು ತಿಳ್ಕೊಂಡಿರೋಂಥ ಒಂದು ಕಾನ್ಸೆಪ್ಟು ನ್ಯೂಟ್ರಿಟಿವ್ ಎಂಡೋಸ್ಪರ್ಮ್ ಆಗಿ ಡೆವಲಪ್ ಆಗುತ್ತೆ ಅಂತ ಹೇಳ್ಬೋದು. ವಾಟ್ ಕೈಂಡ್ ಆಫ್ ಚೇಂಜಸ್ ವಿಲ್ ಬಿ ಅಕರ್ ಅಮಂಗ್ ದಿ ಸೀಡ್ ಫಾರ್ಮೇಷನ್ ಅಂತ ನಾವು ಹೇಳ್ಬೋದು. ಸೊ ನೆಕ್ಸ್ಟ್ ದಟ್ ಏನೊಂದು ಮೈಕ್ರೋಪೈಲಾರ್ ಎಂಡ್ ಅಥವಾ ಎಂಚಲಜೈಡ್ ಇರ್ಬೋದು ಅಥವಾ ಸೊ ಅನಾಟ್ರೋಪಸ್ ಓವಿಲ್ ಏನು ಕಲಿತಿದ್ವಿ, ಸೊ ಆ ಒಂದು ಅನಾಟ್ರೋಪಸ್ ಓವಿಲಲ್ಲಿ 2 ಇಂಟೆಗ್ಯುಮೆಂಟ್ಸನ್ನು ನಾವು ನೋಡ್ತೀವಿ. ಓಕೆ, ಸೊ ಎರಡು ರೀತಿಯಾದ ಇಂಟೆಗ್ಯುಮೆಂಟ್ಸ್ನ ನೋಡ್ತಾ ಹೋಗ್ತೀವಿ. ಸೊ ಇವೆರಡು ಇಂಟೆಗ್ಯುಮೆಂಟ್, ಔಟರ್ ಮತ್ತು ಇನ್ನರ್ ಇಂಟೆಗ್ಯುಮೆಂಟ್ ಏನಿರುತ್ತೆ, ದೋಸ್ ವಿಲ್ ಬಿ ಬಿಕಮ್ ಆ್ಯಸ್ ಸೀಡ್ ಕೋಟ್, ಸೀಡ್ ಕೋಟ್ಗಳಾಗಿ ಮಾಡಿಫಿಕೇಶನ್ನ ಮಾಡ್ಕೊಳ್ತಾ ಹೋಗುತ್ತೆ. ಓಕೆನಾ? ಸೊ ಈ ಒಂದು ಸೀಡ್ ಕೋಟ್ ಎರಡು ಏನಿರುತ್ತೆ ಅದನ್ನು ನಾವು ಸೊ ಎರಡು ರೀತಿಯಾಗಿ ಡಿವೈಡ್ ಮಾಡ್ತೀವಿ. ದ ಔಟರ್ ವನ್ ಈಸ್ ವೆರಿ ಹಾರ್ಡರ್ ಇನ್ ನೇಚರ್, ಔಟರ್ ಈಸ್ ಹಾರ್ಡ್, ಇಟ್ ಈಸ್ ಸೆಡ್ ಟು ಬಿ ಟೆಸ್ಟಾ ಅಂತ ಪ್ರೊನೌನ್ಸಿಯೇಷನ್ನ ಮಾಡ್ತಾ ಹೋಗ್ತೀವಿ. ಓಕೆ, ಇಟ್ ಈಸ್ ಸೆಡ್ ಟು ಬಿ ಟೆಸ್ಟಾ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ದಟ್ ಏನೊಂದು ಇನ್ನರ್ ತಿನ್ನಾಗಿರ್ತಕ್ಕಂಥ ಒಂದು ಕೋಟ್ ಏನಿರುತ್ತೆ, ಇನ್ನರ್ ಥಿನ್ನರ್ ಕೋಟ್, ಇಟ್ ಈಸ್ ಸೆಟ್ ಟು ಬಿ ದಟ್ ಟೆಗ್ಮನ್ ಅಂತ ಕರೀತೀವಿ.
ಅಮಾಂಗ್ ದಿ ಸೀಡ್ ಟೆಗ್ಮನ್ ಅಂತ ನಾವು ಕರಿತಾ ಹೋಗ್ತೀವಿ. ಸೊ ಇವೆರಡು ಸೀಡ್ ಕೋಟ್ನ ಫಾರ್ಮ್ ಮಾಡುತ್ತೆ ಅಂತ ಹೇಳ್ತಾ ಹೋಗ್ಬೋದು. ಇಂಟರ್ಗಮೆಂಟ್ಸ್ ಇರುತ್ತೆ, ಅದೇ ಸೀಡ್ ಕೋಟ್ ಆಗಿ ಮಾಡಿಫಿಕೇಶನ್ ಮಾಡ್ಕೊಳ್ತಾ ಹೋಗುತ್ತೆ. ನೆಕ್ಸ್ಟ್ ದಟ್ ಏನೊಂದು ಮೈಕ್ರೋಪೈಲಾರ್ ಎಂಡಲ್ಲಿ, ಓಕೆ ಮೈಕ್ರೋಫೈಲಾರ್ ಎಂಡ್, ಸೊ ಈ ಒಂದು ಮೈಕ್ರೋಫೈಲಾರ್ ಎಂಡಲ್ಲಿ ಎ ಸ್ಮಾಲ್ ಪೋ ಓಪನಿಂಗ್ ಇರುತ್ತೆ ಅಲ್ಲ. ಸೊ ನಾವು ನೋಡಿರ್ತೀವಿ ಓಪನಿಂಗ್ ಈಸ್ ನಥಿಂಗ್ ಬಟ್ ದಟ್ ಇನ್ಕಂಪ್ಲೀಟ್ ಡೆವಲಪ್ಮೆಂಟ್ ಆಫ್ ದಿ ಇಂಟೆಗ್ಮೆಂಟ್ಸ್, ಓಕೆನಾ. ಸೊ ಈ ಒಂದು ಈ ಓಪನಿಂಗ್ ಏನಾಕಾಗಿದೆ ಅಂದರೆ, ಸೊ ಇಟ್ ಈಸ್ ನಥಿಂಗ್ ಬಟ್ ದಟ್ ಇನ್ಕಂಪ್ಲೀಟ್ ಡೆವಲಪ್ಮೆಂಟ್ ಆಫ್ ಇಂಟೆಗ್ಮೆಂಟ್ಸ್. ಸೊ ಇಂಟೆಗ್ಮೆಂಟ್ಸ್ ಏನಿರುತ್ತೆ ಅದು ಇನ್ಕಂಪ್ಲೀಟ್ ಆಗಿ ಡೆವಲಪ್ ಆಗಿರುತ್ತೆ. ಸೊ ಇನ್ಕಂಪ್ಲೀಟ್ ಆಗಿ ಡೆವಲಪ್ ಆಗಿರ್ತಕ್ಕಂಥ ಏನೊಂದು ಮೈಕ್ರೋಪೈಲ್ ಎಂಡ್ ಇರ್ತಕ್ಕಂಥ ಒಂದು ಸ್ಮಾಲ್ ಓಪನಿಂಗ್ ಪೋರ್ನ ಫಾರ್ಮ್ ಮಾಡ್ಕೊಳುತ್ತೆ. ಓಕೆ, ಈ ಒಂದು ಓಪನಿಂಗೇನೆ ಆಫ್ಟರ್ ಸೀಡ್ ಡೆವಲಪ್ಮೆಂಟ್ ಆದಮೇಲೆ ಒಂದು ಸ್ಮಾಲ್ ಪೋರು ಕ್ರಿಯೇಟ್ ಆಗುತ್ತೆ. ಸೊ ಈ ಒಂದು ಸ್ಮಾಲ್ ಪೋರ್ನ ಕೆಲಸ ಏನು ಅಂದರೆ, ಇಟ್ ಫೆಸಿಲಿಟೇಟ್ಸ್ ದಿ ಸೀಡ್ಸ್. ಓಕೆ, ಸೀಡ್ಸ್ನ ಫೆಸಿಲಿಟೇಟ್ ಮಾಡ್ತಾ ಹೋಗುತ್ತೆ. ಸೊ ಯಾವ ರೀತಿಯಾಗಿ ಫೆಸಿಲಿಟೇಟ್ ಮಾಡುತ್ತೆ ಅಂದರೆ, ಇಟ್ ಹೆಲ್ಪ್ಸ್ ಫಾರ್ ದಿ ಎಂಟ್ರಿ ಆಫ್ ಆಕ್ಸಿಜನ್ ಆ್ಯಂಡ್ ವಾಟರ್. ಓಕೆ, ವಾಟರ್ ಕಂಟೆಂಟು ಮತ್ತು ಆಕ್ಸಿಜನ್ ಕಂಟೆಂಟು ಒಳಗಡೆ ಹೋಗಬೇಕು, ಆ ರೀತಿಯಾಗಿ ಒಂದು ಸ್ಮಾಲ್ ಪೋರ್ಗಳು ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಯಾವಾಗ ಅಂದರೆ, ಡ್ಯೂರಿಂಗ್ ಜರ್ಮಿನೇಷನ್. ಓಕೆ, ಜರ್ಮಿನೇಷನ್ನ ಏನೊಂದು ಚಿಗುರು ಹೊಡಿಯೋದು ಅಂತ, ಮೊಳಕೆ ಹೊಡಿಯೋದು ಅಂತ ನಾವೇನು ಕರಿತೀವಿ ಕನ್ನಡದಲ್ಲಿ. ಸೊ ಆ ಒಂದು ಜರ್ಮಿನೇಷನ್ ಪ್ರೋಸೆಸ್ಸಲ್ಲಿ ಸೊ ಆಕ್ಸಿಜನ್ ಮತ್ತು ವಾಟರು ಈಸಿಯಾಗಿ ಅದಕ್ಕೆ ಎಂಟ್ರಿನ ಪಡ್ಕೊಡ್ಬೇಕು. ಸೊ ಆ ರೀತಿಯಾದ ನಿಟ್ಟಿನಲ್ಲಿ ಒಂದು ಸ್ಮಾಲ್ ಪೋರ್ ಏನಕ್ಕೆ ಮೈಕ್ರೋಪೈಲಾರ್ನಲ್ಲಿ ಇನ್ಕಂಪ್ಲೀಟ್ ಡೆವಲಪ್ಮೆಂಟ್ ಆಫ್ ಇಂಟೆಗ್ಮೆಂಟ್ ಅಲ್ಲ, ಅದೇ ಒಂದು ಸ್ಮಾಲ್ ಪೋರ್ ಆಗಿ ಡೆವಲಪ್ ಆಗಿ ಒಂದು ಪ್ರೋಸೆಸ್ಸಲ್ಲಿ ಇನ್ವಾಲ್ವ್ ಆಗುತ್ತೆ ಅಂತ ನಾವು ಹೇಳ್ತಾ ಹೋಗ್ಬೋದು. ಸೊ ಈ ರೀತಿಯಾಗಿ ಎಷ್ಟೋ ರೀತಿಯ ಮಾಡಿಫಿಕೇಶನ್ ಮಾಡ್ಕೊಳ್ತಾ ಹೋಗುತ್ತೆ. ಸೊ ನಮಗೆ ಗೊತ್ತಿದೆ. ಸೊ ಬೆಟರ್ ದ ಎಕ್ಸಾಂಪಲ್ ಇಸ್ ನಥಿಂಗ್ ಬಟ್ ದಟ್, ಸೊ ಏನೊಂದು ಕಡಲೆಕಾಳು ಅಂತ ಏನು ಬರುತ್ತೆ, ಸೊ ನಾವೊಂದು ಕಡಲೆಕಾಳನ್ನ ಪೋರ್ ನೋಡ್ಲಿಕ್ಕೆ ಆಗೋದಿಲ್ಲ. ಓಕೆ, ಅದನ್ನು ನೆನೆಸಿದ್ರೆ ಅದು ದಪ್ಪ ಆದಾಗ ಆಗ ಒಂದು ಸ್ಮಾಲ್ ಮೈನ್ಯೂಟ್ ಪೋರ್ ನಮಗೆ ಕಾಣಿಸುತ್ತೆ, ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು. ಓಕೆ, ಸೊ ಆ ರೀತಿಯಾದ ಒಂದು ಪ್ರೋಸೆಸ್ಸಲ್ಲಿ ಇದು ಡೆವಲಪ್ಮೆಂಟ್ ಆಗ್ತಾ ಅಥವಾ ಮಾಡಿಫಿಕೇಶನ್ ಸೀಡ್ ಮಾಡಿಫಿಕೇಷನ್ನು ಆಗುತ್ತೆ ಅಂತ ಹೇಳ್ತಾ ಹೋಗ್ಬೋದು. ಸೊ ಈ ಒಂದು ಸೀಡ್ಸಲ್ಲಿ ಡಿಫ್ರೆಂಟ್ ಕೈಂಡ್ಸ್ ಆಫ್ ಪ್ರೋಸೆಸ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಯಾವ ರೀತಿಯಾಗಿದ್ರೆ ಆ್ಯಸ್ ಇಟ್ ಈಸ್ ನಾವು ಹೇಳಿದಾಗೆ ಕಾಟಿಲೆಡನಸ್ ಅಂತ ಹೇಳ್ತೀವಿ. ಸೊ ಆ ಒಂದು ಕಾಟಿಲೆಡಸ್ನ ಮೇಲೆ ವಾಟ್ ಎವರ್ ದಟ್ ಸೀಡ್ಸ್ನ ನಾವು ಡಿಫ್ರೆನ್ಷಿಯೇಟ್ ಮಾಡ್ತೀವಿ ಅಂತ ಹೇಳ್ಬೋದು. ಸೊ ಆ ರೀತಿಯ ಕಾಟಿಲೆಡನ ಮೇಲೆ ನಾವು ಡಿಫ್ರೆನ್ಷಿಯೇಷನ್ ಮಾಡ್ತಾವ್ರೆ. ಸೊ ದೇರ್ ಆರ್ ಟೂ ಟೈಪ್ಸ್ ಆಫ್ ಡಿಫ್ರೆಂಟ್ ಟೈಪ್ಸ್ ಆಫ್ ದಿ ಸೀಡ್ಸ್. ಸೀಡ್ಸಲ್ಲಿ ಎರಡು ರೀತಿಯಾದ ನಾವು ಟೈಪ್ಸನ್ನು ನೋಡ್ತೀವಿ. ಸೊ ವಿಚ್ ಆರ್ ದೋಸ್ ಟೈಪ್ ಅಂತ ಹೇಳ್ತಾರೆ, ಫಸ್ಟ್ ಒಂದನ್ನು ನಾವು ಆಲ್ಬುಮಿನಸ್ ಸೀಡ್ಸ್ ಅಂತ ಹೇಳ್ತೀವಿ. ಓಕೆ, ಆಲ್ಬುಮಿನಸ್ ಸೀಡ್ಸ್ ಅಂತ ಹೇಳ್ಬೋದು. ಸೊ ವಾಟ್ ಆರ್ ಕೈಂಡ್ ಆಫ್ ಆಲ್ಬುಮಿನಸ್ ಸೀಡ್ಸ್ ಅಂದರೆ, ಮೇಜರ್ಲಿ ಎ ಕೈಂಡ್ ಆಫ್ ಆಲ್ಬುಮಿನಸ್ ಸೈಡ್ಸ್ ಆರ್ ಕಾಟಿಲಿಡನಸ್. ಓಕೆನಾ, ಸೊ ಮೊನೊಕಾಟಿಲಿಡನಸ್ ಏನಿರುತ್ತೆ, ಸೊ ಅದು ನಾವು ಆಲ್ಬುಮಿನಸ್ಸಲ್ಲಿ ಆಲ್ಬುಮಿನಸ್ ಸೀಡ್ಸನ್ನು ನಾವು ಮೊನೊಕಾಟಿಲಿಡನ್ಸ್ ನಾವು ಜಾಸ್ತಿ ನೋಡ್ತೀವಿ ಅಂತ ಹೇಳ್ತಾ ಹೋಗ್ಬೋದು. ಸೊ ಎ ಕೈಂಡ್ ಆಫ್ ಆಲ್ಬುಮಿನಸ್ ಸೀಡ್ಸ್, ಏನಕ್ಕೆ ಇದಕ್ಕೆ ಆಲ್ಬುಮಿನಸ್ ಸೀಡ್ಸ್ ಅಂತಕ್ಕಂಥ ಹೆಸರು ಬಂದಿದೆ ಅಂದರೆ, ಸೊ ಇಟ್ ರೀಟೈನ್ ದ ಎಂಡೋಸ್ಪರ್ಮ್. ಓಕೆ, ಎಂಡೋಸ್ಪರ್ಮ್ ಏನು ಡೆವಲಪಿಂಗ್ ಎಂಬ್ರಿಯೋಗೆ ನರಿಶ್ ಮಾಡಲಿಕ್ಕೆ ಅಂತ ಇದೆ. ಸೊ ಆ ಒಂದು ಎಂಡೋಸ್ಪರ್ಮು ಇದರಲ್ಲಿ ಅದಾಗ ಅದೇ ಉಳ್ಕೊಳ್ಳುತ್ತೆ, ಕಂಪ್ಲೀಟಾಗಿ ಎಂಡೋಸ್ಪರ್ಮ್ ಐತೆ ಅದು ಎಂಬ್ರಿಯೋ ಕನ್ಸ್ಯೂಮ್ ಮಾಡೋದಿಲ್ಲ. ಓಕೆ, ವಿಚ್ ರಿಟೈನ್ಸ್ ದಿ ಎ ಪಾರ್ಟ್ ಆಫ್ ಎಂಡೋಸ್ಪರ್ಮ್ ಅಮಾಂಗ್ ದಿ ಆಲ್ಬುಮಿನಸ್ ಸೀಡ್ಸ್. ಸೊ ಯಾವ ರೀತಿಯಾದ ಸೀಡ್ಸ್ಗಳು ಎಂಡೋಸ್ಪರ್ಮನ್ನು ಅದಾಗ ಅದೇ ಉಳಿಸ್ಕೊಳುತ್ತೋ ಎಂಬ್ರಿಯೋ ಜೊತೆಗೆ, ಅದನ್ನು ನಾವು ಆಲ್ಬುಮಿನಸ್ ಸೀಡ್ಸ್ ಅಂತ ಕರಿತಾ ಹೋಗ್ತೀವಿ. ಇದಕ್ಕೆ ಎಕ್ಸಾಂಪಲ್ ಅಂದರೆ ವೀಟ್ ಅಂತ ಹೇಳ್ಬೋದು, ಅದನ್ನು ಆಲ್ಬುಮಿನಸ್ ಸೀಡ್ ಅಂತೀವಿ. ಮೇಜ್ ಅಂತ ಕರಿತೀವಿ. ಓಕೆ, ಸೊ ನೆಕ್ಸ್ಟ್ ದಟ್ ಸನ್ಫ್ಲವರ್ ಸೀಡ್ಸ್ ಇರ್ಬೋದು, ಇದನ್ನೆಲ್ಲ ನಾವು ಆಲ್ಬುಮಿನಸ್ ಸೀಡ್ಸ್ ಅಂತ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ಸೆಕೆಂಡ್ ಟೈಪಿಗೆ ಬಂದರೆ, ಆ್ಯಸ್ ಇಟ್ ಈಸ್ ಇದಕ್ಕೆ ಆಪೋಸಿಟ್ ಆಗಿ ನಾನ್ ಆಲ್ಬುಮಿನಸ್ ಸೀಡ್ಸ್. ಓಕೆ, ನಾನ್ ಆಲ್ಬುಮಿನಸ್ ಸೀಡ್ಸ್ ಅಂತ ಹೇಳ್ತಾ ಹೋಗ್ತೀವಿ. ಇಟ್ ಈಸ್ ಆಲ್ಸೋ ಕಾಲ್ಡ್ ಆ್ಯಸ್ ಎಕ್ಸ್ ಆಲ್ಬುಮಿನಸ್ ಅಂತ ಕೂಡ ನಾವು ಪ್ರೊನೌನ್ಸೇಷನ್ನ ಮಾಡ್ತಾ ಹೋಗ್ತೀವಿ. ಓಕೆ, ಇಟ್ ಈಸ್ ಆಲ್ಸೋ ಕಾಲ್ಡ್ ಆ್ಯಸ್ ಎಕ್ಸ್ ಆಲ್ಬುಮಿನಸ್ ಅಂತ ಹೇಳ್ಬೋದು. ಸೊ ಈ ಒಂದು ಎಕ್ಸ್ ಆಲ್ಬುಮಿನಸ್ಸಲ್ಲಿ ಏನಾಗುತ್ತೆ ಅಂದರೆ, ದೇರ್ ಈಸ್ ನೋ ಎಂಡೋಸ್ಪರ್ಮ್. ಓಕೆ, ಎಂಡೋಸ್ಪರ್ಮ್ ಅನ್ನೋ ಅಂಥದ್ದು ಸೊ ರಿಟೈನ್ ಆಗಲ್ಲ, ದ ಎಂಡೋಸ್ಪರ್ಮ್ ಈಸ್ ಕಂಪ್ಲೀಟ್ಲಿ ಕನ್ಸ್ಯೂಮ್ಡ್. ಓಕೆ, ಸೊ ಎಂಡೋಸ್ಪರ್ಮ್ ಐತೆ ಅದನ್ನು ಕಂಪ್ಲೀಟಾಗಿ ಕನ್ಸ್ಯೂಮ್ ಮಾಡುತ್ತೆ. ಯಾರು ಕನ್ಸ್ಯೂಮ್ ಮಾಡ್ತಾರೆ ಅಂದರೆ, ನಥಿಂಗ್ ಬಟ್ ದಟ್ ಡೆವಲಪಿಂಗ್ ಎಂಬ್ರಿಯೋ. ಓಕೆ, ಸೊ ಡೆವಲಪಿಂಗ್ ಎಂಬ್ರಿಯೋ ಐತೆ ಅದು ಕಂಪ್ಲೀಟಾಗಿ ಎಂಡೋಸ್ಪರ್ಮನ್ನು ಕನ್ಸ್ಯೂಮ್ ಮಾಡುತ್ತೆ ಅಂತ ನಾವು ಹೇಳ್ತಾ ಹೋಗ್ಬೋದು.
ಓಕೆನಾ. ಸೊ ಇದಕ್ಕೆ ಬೆಟರ್ ಎಕ್ಸಾಂಪಲ್ ಅಂತ ಹೇಳ್ತವ್ರೆ, ಸೊ ಪಿ ಅಂತ ಹೇಳ್ಬೋದು. ಓಕೆ, ಪಿಗಳನ್ನ ನಾವು ಸೊ ನಾನ್ ಆಲ್ಬಮಿಸಿಡಿಗೆ ಎಕ್ಸಾಂಪಲ್ನ ಕೊಡ್ತಾ ಹೋಗ್ತೀವಿ. ನೆಕ್ಸ್ಟ್ ದಟ್ ಗ್ರೌಂಡ್ ನಟ್ ಏನಿರುತ್ತೆ, ಸೊ ಅದು ಕೂಡ ಅಷ್ಟೇ ನಾನ್ ಆಲ್ಬಮಿನ್ಸ್ಗೆ ಎಕ್ಸಾಂಪಲ್ನ ಕೊಡ್ತಾ ಹೋಗ್ತೀವಿ. ನಾವು ಹೇಳ್ಬೋದು ಸೊ ವೈಟ್ ಕಲರ್ ಇರುತ್ತಲ್ಲ ಅದೇ ಎಂಡೋಸ್ಪರ್ಮ್ ಅಂತ. ನೋ, ಸೊ ಇಟ್ ಈಸ್ ಎ ಡೆವಲಪಿಂಗ್ ಎಂಬ್ರಿಯೋ ಇರುತ್ತೆ, ಅದೇ ಮಾಡಿಫಿಕೇಶನ್ ಮಾಡ್ಕೊಳುತ್ತೆ. ಎಂಡೋಸ್ಪರ್ಮನ್ನೇ ತನ್ನ ಒಂದು ಸೀಡ್ ಪಾರ್ಟ್ ಆಗಿ ಮಾಡಿಫಿಕೇಶನ್ ಮಾಡುತ್ತೆ. ಎಂಡೋಸ್ಪರ್ಮ್ ಅಂತಕ್ಕಂಥ ಸಪ್ರೇಟ್ ಪಾರ್ಟ್ ಇದರಲ್ಲಿ ಇರೋದೆ. ಓಕೆ, ಸೊ ದಿಸ್ ಇಸ್ ಅಬೌಟ್ ದಟ್ ಸೀಡ್ಸ್ ಅಂತ ಹೇಳ್ಬೋದು. ನೆಕ್ಸ್ಟ್ ದಟ್ ದ ನ್ಯೂಸಿಲಸ್ ಆಫ್ ವಾಟ್ ಎವರ್ ದ ಡೆವಲಪಿಂಗ್ ಎಂಬ್ರಿಯೋ ಏನಿರುತ್ತೆ, ಸೊ ಈ ಒಂದು ನ್ಯೂಸಿಲಸ್ ಅನ್ನೋದ್ರಲ್ಲಿ ಡಿಜನರೇಟ್ ಆಗುತ್ತೆ, ಕೆಲವೊಂದರಲ್ಲಿ ಅದೇ ರೀತಿಯಾಗಿ ಉಳ್ಕೊಳ್ಳುತ್ತೆ. ಓಕೆನಾ, ಸೊ ಈ ಒಂದು ನ್ಯೂಸಿಲಸ್ ಏನಿರುತ್ತೆ, ಕೆಲವೊಂದು ಸೆಲೆಕ್ಟೆಡ್ ಸೀಡ್ಸಲ್ಲಿ ಮಾತ್ರ ಇಟ್ ವಿಲ್ ಬಿ ರಿಟೈನ್ ಆಸ್ ಎ ವೆರಿ ಹಾರ್ಡರ್ ಪಾರ್ಟ್. ಓಕೆ, ಸೊ ನ್ಯೂಸಿಲಸ್ ಇರುತ್ತೆ, ಸ್ವಲ್ಪ ಹಾರ್ಡರ್ ಪಾರ್ಟ್ ಆಗಿ ರಿಟೈನ್ ಆಗ್ತಾ ಹೋಗುತ್ತೆ. ಸೊ ವಿಚ್ ಈಸ್ ಫಾರ್ಮ್ಸ್ ಈ ಔಟ್ಸೈಡ್ ಎಂಡೋಸ್ಪರ್ಮ್ ಲೇಯರ್. ಓಕೆನಾ, ಸೊ ಕೆಲವೊಂದು ಸೆಲೆಕ್ಟೆಡಲ್ಲಿ ಮಾತ್ರ ಔಟ್ಸೈಡ್ ಎಂಡೋಸ್ಪರ್ಮ್ ಲೇಯರ್ನ ಇನ್ನೊಂದು ನ್ಯೂಸಿಲಸ್ ಅನ್ನೋಂಥದ್ದು ಫಾರ್ಮೇಷನ್ನ ಮಾಡ್ತಾ ಹೋಗುತ್ತೆ. ಸೊ ಇದನ್ನು ವಿಕಾರ್ಡಿಸ್ ಅದಕ್ಕೆ ಒಂದು ಸೊ ನೇಮನ್ನು ಕೊಡ್ತಾ ಹೋಗ್ತೀವಿ ಸೈಂಟಿಫಿಕ್ ಆಗಿ ನಾವು ಪೆರಿಸ್ಪರ್ಮ್ ಅಂತ ಕರೀತೀವಿ. ಓಕೆ, ಇಟ್ ಈಸ್ ಪ್ರೊನೌನ್ಸ್ಡ್ ಆ್ಯಸ್ ಪೆರಿಸ್ಪರ್ಮ್ ಅಂತ ಪ್ರೊನೌನ್ಸೇಷನ್ನ ಮಾಡ್ತಾ ಹೋಗ್ಬೋದು. ಸೊ ಈ ಒಂದು ಪೆರಿಸ್ಪರ್ಮ್ ಫಾರ್ಮೇಷನ್ಗೆ ಬೆಟರ್ ಎಕ್ಸಾಂಪಲ್ ಇಸ್ ನಥಿಂಗ್ ಬಟ್ ದಟ್ ಬ್ಲ್ಯಾಕ್ ಪೇಪರ್. ಓಕೆ, ಸೊ ಬ್ಲ್ಯಾಕ್ ಪೇಪರ್ ಏನಿದೆ, ಒಳಗಡೆ ಪೇಪರ್ ಇದೆ, ಅದ್ರ ಮೇಲೆ ಒಂದು ಕೋಟ್ ಇರುತ್ತೆ. ಓಕೆ, ಬ್ಲ್ಯಾಕ್ ಕಲರ್, ಸೊ ಇಟ್ ಇಸ್ ನಥಿಂಗ್ ಬಟ್ ನ್ಯೂಸಿಲಸ್. ಅದನ್ನು ನಾವು ಸೀಡ್ ಕೋಟ್ ಅಂತ ಹೇಳಿದ್ರೆ ಅದನ್ನು ನಾವು ನ್ಯೂಸಿಲಸ್ ಅಂತ ಕರಿತಾ ಹೋಗ್ತೀವಿ. ಸೊ ಈ ರೀತಿಯಾಗಿ ಒಂದೊಂದು ಸೀಡ್ಸಲ್ಲೂ ಕೂಡ ಒಂದೊಂದು ರೀತಿಯಾದ ಒಂದು ಮಾಡಿಫಿಕೇಶನ್ ನಾವು ನೋಡ್ತೀವಿ ಅಂತ ಹೇಳ್ತಾ ಹೋಗ್ಬೋದು. ಸೊ ಈ ಒಂದು ಡಯಾಗ್ರಾಮ್ಯಾಟಿಕ್ ರೆಪ್ರೆಸೆಂಟೇಷನ್ ಯು ಕ್ಯಾನ್ ಅಬ್ಸರ್ವ್ ದಟ್. ಸೊ ನೀವು ಅಬ್ಸರ್ವ್ ಮಾಡ್ತಾ ಹೋಗ್ಬೋದು. ಓಕೆ, ಸೊ ಹಿಯರ್ ಇಟ್ ಈಸ್ ಕಾಟಿಲೆಡನ್ಸ್ ಅಂತ ನಾವು ಹೇಳ್ತೀವಿ. ಓಕೆ, ದಿಸ್ ಇಸ್ ಅಬೌಟ್ ದಟ್ ಕಾಟಿಲೆಡನ್ಸ್ ಅಂತ ನಾವು ಹೇಳ್ಬೋದು. ಸೊ ದೀಸ್ ಆರ್ ಸೆಡ್ ಟು ಬಿ ದಟ್ ಕಾಟಿಲೆಡನ್ಸ್. ಎರಡು ಪಾರ್ಟ್ಸ್ ಮಾಡಿದ್ರೆ, ಸೊ ಈ ಒಂದು ಮೈಕ್ರೋ ಪೈಲಾರ್ ಎಂಡ್ ಇರುತ್ತೆ, ಇಲ್ಲಿ ಒಂದು ಸ್ಮಾಲ್ ಹೋಲ್ನ ನೋಡ್ತೀವಿ. ಓಕೆ, ಸೊ ಈ ಒಂದು ಸ್ಮಾಲ್ ಹೋಲ್ ಇರುತ್ತೆ, ಇಟ್ ಈಸ್ ಎ ಇನ್ಕಂಪ್ಲೀಟ್ ಡೆವಲಪ್ಮೆಂಟ್ ಆಫ್ ದಿ ಇಂಟೆಗ್ರಿಮೆಂಟ್ಸ್, ಇದೇ ಒಂದು ಹೋಲ್ನ ಫಾರ್ಮ್ ಮಾಡುತ್ತೆ ಅಂತ ಹೇಳ್ತಾ ಹೋಗ್ಬೋದು. ಸೊ ನೆಕ್ಸ್ಟ್ ದಟ್ ಈ ಒಂದು ಸ್ಟ್ರಕ್ಚರ್ನ ಬಗ್ಗೆ ನಾವು ಹೇಳ್ತಾ ಹೋದ್ರೆ, ಓಕೆ, ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ದ ಔಟರ್ ಈಸ್ ನಥಿಂಗ್ ಬಟ್ ದಟ್ ಸೀಡ್ ಕೋಟ್ ಅಂತ ಹೇಳ್ತೀವಿ. ಸೊ ಹೊರಗಡೆ ಏನು ಕಾಮನ್ ಒಂದು ಸೀಡ್ ಅನ್ನ ಬಗ್ಗೆ ಅಷ್ಟೇ ಇದು ಡಯಾಗ್ರಾಮ್ ರೆಪ್ರೆಸೆಂಟೇಷನ್. ಸೀಡ್ ಕೋಟ್ ಅಂತ ಹೇಳ್ಬೋದು, ಔಟರ್ ಈಸ್ ನಥಿಂಗ್ ಬಟ್ ದಟ್ ಸೀಡ್ ಕೋಟ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಒಳಗಡೆ ಎಂಡೋಸ್ಪರ್ಮ್ ಅನ್ನೋದು ಸಿಟೇಟ್ ಆಗುತ್ತೆ. ಸೊ ಈ ಒಂದು ಎಂಡೋಸ್ಪರ್ಮ್ನ ಕನ್ಸ್ಯೂಮ್ ಮಾಡ್ಕೊಂಡು ಈ ಒಂದು ಕಾಟಿಲೆಡನ್ಸ್ ಅನ್ನೋಂಥದ್ದು ಡೆವಲಪ್ ಆಗ್ತಾ ಹೋಗುತ್ತೆ. ಓಕೆ, ಸೊ ದಿಸ್ ಇಸ್ ದಟ್ ಏನೊಂದು ಸೆಕ್ಷನ್ ಆದರೆ ಇದು ಕಂಪ್ಲೀಟ್ ವ್ಯೂ ಅಂತ ಹೇಳ್ಬೋದು. ಸೊ ಆಫ್ಟರ್ ಜರ್ಮಿನೇಷನ್ ಆದ ನಂತರ, ಸೊ ಹೈಪೋಕಾಟಲ್ ರೂಟ್ ಆಕ್ಸಿಸ್ ಅಂತ ಹೇಳಿದೆ. ಸೊ ಇದು ಸ್ಟೆಮ್ ಆಕ್ಸಿಸ್, ಇದು ರೂಟ್ ಆಕ್ಸಿಸ್ ಅಂತ ಹೇಳ್ಬೋದು. ಸೊ ಆಫ್ಟರ್ ಜರ್ಮಿನೇಷನ್ ನಾವು ಹಾರ್ವೆಸ್ಟ್ ಮಾಡೋ ನಂತರ ಏನೊಂದು ಮೊಳಕೆ ಹೊಡೆಯೋದು ಅಂತ ಹೇಳ್ತೀವಲ್ಲ, ಸೊ ಲೈಕ್ ದಟ್. ಸೊ ಮೊಳಕೆ ಹೊಡೆದಾಗ ಏನಾಗುತ್ತೆ ಅಂದರೆ ವಾಟ್ ಅವರ್ ದಟ್ ಇದನ್ನು ನಾವು ರೂಟ್ ಟಿಪ್ ಅಂತ ಹೇಳ್ತೀವಿ. ಸೊ ಈ ಒಂದು ರೂಟಿಂದ ಹೊರಗಡೆ, ಓಕೆ, ಹೊರಗಡೆ ಒಂದು ರೀತಿಯಾದ ಒಂದು ಶೂಟ್ ಎಪಿಕಲ್ ಮೆರಿಸ್ಟಮ್ಗಳು ಫಾರ್ಮ್ ಆಗ್ತಾ ಹೋಗುತ್ತೆ. ಓಕೆ, ಮೊಳಕೆ ಹೊಡೆದಾಗ ಏನೊಂದು ಹೊರಗಡೆ ವೈಟಿಶ್ ಒಂದು ಫೈಬರ್ ಲೆಕ್ ಸ್ಟ್ರಕ್ಚರ್ ಇರುತ್ತಲ್ಲ, ಅದನ್ನು ನಾವು ಶೂಟ್ ಎಪಿಕಲ್ ಮೆರಿಸ್ಟಮ್ ಅಂತ ಕರಿತಾ ಹೋಗ್ತೀವಿ. ಆಫ್ಟರ್ ಜರ್ಮಿನೇಷನ್ ಅಥವಾ ಪ್ರೋಸೆಸ್ ಆಗುತ್ತೆ ಅಂತ, ಜರ್ಮಿನೇಷನ್ ಪ್ರೋಸೆಸ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಇಲ್ಲಿ ಒಂದು ಸ್ಟ್ರಕ್ಚರ್ನ ನಾವು ನೋಡಿದ್ರೆ, ಸೊ ದಿಸ್ ಇಸ್ ಅಬೌಟ್ ದಟ್ ಕಂಪ್ಲೀಟ್ ಸೀಡ್ ಕೋಟ್ ಅಂತ ಹೇಳ್ಬೋದು. ಸೊ ಇದರೊಳಗಡೆ ಕಾಟಿಲೆಡನ್ನು, ಮೊನೊಕಾಟಿಲೆಡನ್ನು ಡೆವಲಪ್ ಆಗ್ತಾ ಇರೋವಂಥದ್ದು. ನೆಕ್ಸ್ಟು ಇಲ್ಲಿ ಈ ಒಂದು ಮೊನೊಕಾಟಿಲೆಡ್ ಡೆವಲಪ್ ಆದಮೇಲೆ ಇದರಲ್ಲೇ ತನ್ನಲ್ಲೇ ತಾನು ಡಿಫ್ರೆನ್ಸಿಯೇಷನ್ ಮಾಡ್ತಾ ಹೋಗುತ್ತೆ. ಸೊ ಕೆಳಗಡೆ ಇರೋದನ್ನು ಶೂಟ್ ಅಪಿಕಲ್ ಮೆರಿಸ್ಟಮ್ ಅಂತೀವಿ, ಅದ್ರ ಕೆಳಗಡೆ ಹೈಪೋಕಾಟಲ್ ರೂಟ್ ಆಕ್ಸಿಸ್. ದಿಸ್ ಇಸ್ ಅಬೌಟ್ ದ ಶೂಟ್ ಮೆರಿಸ್ಟಮ್, ಇಲ್ಲಿಂದ ಶೂಟ್ಗಳು ಫಾರ್ಮ್ ಆಗ್ತಾ ಹೋಗುತ್ತೆ, ಇಲ್ಲಿಂದ ಹೈಪೋಕಾಟಲ್ ರೂಟ್ ಆಕ್ಸಿಸ್ಗಳು ಫಾರ್ಮ್ ಆಗ್ತೈತೆ. ಇದನ್ನು ನಾವು ರೂಟ್ ಟಿಪ್ ಅನ್ಬೋದು, ಇದು ನೆಲಕ್ಕೆ ಹೋಗಿ ಅದು ಡೆವಲಪ್ ಆಗ್ತಾ ಹೋಗುತ್ತೆ. ಎಂಡೋಸ್ಪರ್ಮ್ ಮಾತ್ರ ಇಲ್ಲಿ ರಿಟೈನ್ ಆಗಿದೆ. ಓಕೆನಾ, ಸೊ ದಿಸ್ ಆರ್ ಸೆಟ್ ಟು ಬಿ ದಟ್ ವಾಟ್ ಎವರ್ ದಟ್ ಆಲ್ಬಮಿನಸ್, ಆಲ್ಬಮಿನಸ್ ಅಂತ ನಾವು ಹೇಳ್ತಾ ಹೋಗ್ಬೋದು. ಓಕೆನಾ, ಸೊ ಇಟ್ ಈಸ್ ಅ ಕೈಂಡ್ ಆಫ್ ಆಲ್ಬಮಿನಸ್ ಕಂಟೆಂಟು. ಸೊ ರಿಟೈನ್ ಆಗಿ ಏನೊಂದು, ಸೊ ಇಲ್ಲೇ ಸ್ವಲ್ಪ ರಿಟೈನ್ ಆಗಿ ಇರುತ್ತೆ ಡೆವಲಪ್ ಆದ ನಂತರ. ಸೊ ಇದು ಕೂಡ ಅಷ್ಟೇ ಎಕ್ಸಾಂಪಲ್ ಫಾರ್ ದಿ ಆಲ್ಬಮಿನಸ್ ಸೀಡ್. ಸೊ ಎಂಡೋಸ್ಪರ್ಮ್ ಇರುತ್ತೆ, ಅದೇ ರೀತಿಯಾಗಿ ಮೈಸ್, ನಥಿಂಗ್ ಬಟ್ ದಟ್ ಮೈಸ್ ಅಂತ ಹೇಳ್ಬೋದು. ಸೊ ಪೆರಿಕಾರ್ಪ್ ಲೇಯರು ಔಟರ್ ಲೇಯರ್ನ ಫಾರ್ಮ್ ಮಾಡುತ್ತೆ. ಸೊ ಇಲ್ಲಿ ಎಂಡೋಸ್ಪರ್ಮ್ ಅನ್ನೋದು, ಸೊ ಅದೇ ರೀತಿಯಾಗಿ ರಿಟೈನ್ ಆಗಿರುತ್ತೆ. ಇದು ಕೂಡ ಅಷ್ಟೇ ಆಲ್ಬಮಿನಸ್ ಸೀಡಿಗೆ ಒಂದು ಎಕ್ಸಾಂಪಲ್ ಅಂತ ನಾವು ಹೇಳ್ತಾ ಹೋಗ್ಬೋದು. ಸೊ ದಿಸ್ ಇಸ್ ಫಾರ್ ದಿ ಎಕ್ಸಾಲ್ಬಮಿನಸ್. ಇದು ಎಕ್ಸಾಲ್ಬಮಿನಸ್ಗೆ ಇದು ಡೆವಲಪ್ ಆಗ್ತಾ ಆಗ್ತಾ ಇದು ಕನ್ಸ್ಯೂಮ್ ಮಾಡ್ತಾ ಹೋಗುತ್ತೆ. ಓಕೆ,
ಸೊ ದಿಸ್ ಇಸ್ ಅಬೌಟ್ ದ್ಯಾಟ್ ಎ ಕೈಂಡ್ ಆಫ್ ದಿ ಸೀಡ್ಸ್ ಏನೊಂದು ಸ್ಟ್ರಕ್ಚರ್ ಅಂತ ನಾವು ಹೇಳ್ಬೋದು. ಸೊ ಫಾರ್ಮೇಷನ್ ಆಫ್ ಸೀಡ್ಸ್ನ ಬಗ್ಗೆ ನಾವು ತಿಳ್ಕೊಂಡು ನೆಕ್ಸ್ಟ್ ಈ ಒಂದು ಪ್ರೊಸೆಸ್ ನಾವು ಹೇಳ್ತಾವ್ರೆ ದ ಸೀಡ್ ವಿಲ್ ಬಿ ಗೆಟ್ ಮೆಚ್ಯೂರ್ಡ್. ಓಕೆ ಸೊ ಮೆಚ್ಯೂರ್ಡ್ ಸೀಡ್ಸ್ ಅಂತ ಹೇಳ್ತೀವಿ. ಸೊ ನಾಟ್ ಓನ್ಲಿ ದ ಎಂಬ್ರಿಯೋ ಅಷ್ಟೇ ಅಲ್ಲ, ಸೊ ಮೈಕ್ರೋಪೈಲಾರಿನ್ ಅಥವಾ ಏನು ಮೈಕ್ರೋಸ್ಪೋರೋಜೆನ್ಸ್ ಇರ್ಬೋದು, ಮೈಕ್ರೋಸ್ಪೋರೋಜೆನ್ಸ್ ಮಾತ್ರ ಮೆಚ್ಯೂರಿಟಿ ಬರೋಲ್ಲ, ಈವನ್ ಸೀಡ್ ಆದರೂ ಕೂಡ ಅದು ಕೂಡ ಮೆಚ್ಯೂರಿಟಿನ ಪಡ್ಕೋಬೇಕಾಗುತ್ತೆ. ಓಕೆನಾ? ಸೊ ವೆನ್ ದ ಸೀಡ್ಸ್ ಗೆಟ್ ಮೆಚ್ಯೂರ್ಡ್, ಸೊ ಮೆಚ್ಯೂರ್ಡ್ ಸೀಡ್ಸ್ ಆದ ನಂತರ ಸೊ ವಾಟ್ ಎವರ್ ದ ಥಿಂಗ್ಸ್ ಆರ್ ದೇರ್, ಸೊ ಈ ಒಂದು ಸೀಡ್ ಕಂಟೆಂಟ್ ಏನಿರುತ್ತೆ, ದ ವಾಟರ್ ಕಂಟೆಂಟ್ ವಿಲ್ ಬಿ ರೆಡ್ಯೂಸ್ಡ್. ಓಕೆ, ಅಮಾಂಗ್ ದಿ ಮೆಚ್ಯೂರ್ಡ್ ಸೀಡ್ಸ್ ದ ವಾಟರ್ ಕಂಟೆಂಟ್ ಗೆಟ್ ರೆಡ್ಯೂಸ್ಡ್ ಅಂತ ಹೇಳ್ತೀವಿ. ಸೊ ವಾಟರ್ ಕಂಟೆಂಟ್ ರೆಡ್ಯೂಸ್ ಆಗುತ್ತೆ. ಸೊ ರೆಡ್ಯೂಸ್ ಆದ ನಂತರ ದ ಸೀಡ್ಸ್ ಗೆಟ್ ರಿಲೇಟಿವ್ಲಿ ಡ್ರೈಡ್. ಓಕೆನಾ? ದ ಸೀಡ್ಸ್ ಆರ್ ರಿಲೇಟಿವ್ಲಿ ಡ್ರೈಡ್ ಇನ್ ಕಂಡೀಷನ್ ಅಂತ ಹೇಳ್ಬೋದು. ಸೊ ಎಷ್ಟು ಒಂದು ಲೆವೆಲಿಗೆ ಡ್ರೈ ಆಗುತ್ತೆ ಅಂದರೆ ದ ಸೀಡ್ಸ್ ಓನ್ಲಿ ಕಂಟೈನ್ಸ್ 10-15% ಆಫ್ ದಿ ಮಾಯಿಸ್ಚರ್. ಓಕೆನಾ? ಸೊ ಯಾವಾಗ ಒಂದು ಸೀಡ್ ಫಾರ್ಮ್ ಆಗಿ ಅದು ಮೆಚ್ಯೂರ್ನ ಪಡ್ಕೊಳುತ್ತೆ ಅಂದರೆ ಇರ್ತಕ್ಕಂಥ ವಾಟರ್ ಕಂಟೆಂಟ್ ಎಲ್ಲ ರೆಡ್ಯೂಸ್ ಆಗಬೇಕು. ರೆಡ್ಯೂಸ್ ಆದ ನಂತರ 10-15% ಅಷ್ಟು ಮಾಯಿಸ್ಚರ್ ಕಂಟೆಂಟ ಮಾತ್ರ ಉಳಿಸ್ಕೊಳ್ಳುತ್ತೆ, ಇನ್ನು ಮಿಕ್ಕಿದ್ದೆಲ್ಲ ಡ್ರೈ ಆಗುತ್ತೆ. ಸೊ ಅದನ್ನು ನಾವು ಮೆಚ್ಯೂರ್ಡ್ ಸೀಡ್ ಅಂತ ಕರಿತೀವಿ. ಸೊ ನಾವು ಸ್ಟೋರ್ ಮಾಡ್ತೀವಿ ಭತ್ತಗಳನ್ನ ಇರ್ಬೋದು ಅಥವಾ ಅಕ್ಕಿ ಇರ್ಬೋದು ಅಥವಾ ರಾಗಿ ಇರ್ಬೋದು. ಓಕೆನಾ? ಸೊ ವೆನ್ ಇಟ್ ಗೆಟ್ ಮೆಚ್ಯೂರ್ಡ್ ಈ ಒಂದು ವಾಟರ್ ಮಾಯಿಸ್ಚರ್ ಕಂಟೆಂಟ್ ಪೂರ್ತಿ ಕೂಡ ರಿಡ್ಯೂಸ್ ಆಗಬೇಕು, ಅದ್ರ ಮೇಲೆ ನಾವು ಸ್ಟೋರ್ ಮಾಡ್ಬಾರ್ದು ಅಷ್ಟೇ. ಸೊ ಅದನ್ನು ವಾಟರ್ ಮಾಯಿಸ್ಚರ್ ಕಂಟೆಂಟ್ ಏನಾದರೂ ಇದ್ದಾಗಲೇ ಜಾಸ್ತಿ ಇದ್ದರೆ ನಾವೇ ಸ್ಟೋರ್ ಮಾಡೋಕೆ ಹೋದ್ರೆ ಸೊ ರೋಟ್ ವಾಟ್ ಎವರ್ ದಟ್ ಏನೊಂದು ಕೊಳ್ತಾಗೋಂಥ ಅಥವಾ ಏನಾದರೂ ಡ್ಯಾಮೇಜ್ ಆಗೋಂಥ ಒಂದು ಚಾನ್ಸಸ್ನ ನಾವು ಜಾಸ್ತಿ ನೋಡ್ತೀವಿ. ಸೊ ಯಾವಾಗ 10% ಅಷ್ಟು ಮಾಯಿಸ್ಚರ್ ಕಂಟೆಂಟ್ ರೆಡ್ಯೂಸ್ ಆಗುತ್ತಲ್ಲ, ಅಷ್ಟು ಮಟ್ಟಿಗೆ ಡ್ರೈ ಆಗುತ್ತಲ್ಲ, ಆಗ ಮಾತ್ರ ಅದನ್ನು ನಾವು ಮೆಚ್ಯೂರ್ಡ್ ಸೀಡ್ ಅಂತ ಕರಿತಾ ಹೋಗ್ತೀವಿ. ಓಕೆನಾ? ಸೊ ಯಾವಾಗ ಇದು ಮೆಚ್ಯೂರಿಟಿನ ಪಡ್ಕೊಳುತ್ತೆ ಅಂದರೆ ಬಿಕಾಸ್ ಆಫ್ ದಟ್ ದ ಮೆಟಬಾಲಿಕ್ ಆ್ಯಕ್ಟಿವಿಟೀಸ್ ಆಫ್ ದಿ ಎಂಬ್ರಿಯೋನಿಸ್ ಗೆಟ್ ಸಸ್ಪೆಂಡೆಡ್. ಓಕೆನಾ? ಸೊ ಯಾವುದನ್ನು ನಾವು ಮೆಚ್ಯೂರ್ಡ್ ಸೀಡ್ ಅಂತ ಹೇಳ್ತೀವಿ ಅಂದರೆ ಬಯೋಲಜಿಕಲಿ ಏನು ಚೇಂಜಸ್ ಆಗುತ್ತೆ ಅಂದರೆ ಸೊ ದೇರ್ ವಿಲ್ ಬಿ ಎ ಮೆಟಬಾಲಿಕ್ ಆ್ಯಕ್ಟಿವಿಟೀಸ್ ಆಫ್ ಎಂಬ್ರಿಯೋ ಗೆಟ್ ಸಸ್ಪೆಂಡೆಡ್. ಗೆಟ್ ಸಸ್ಪೆಂಡೆಡ್. ಸೊ ಯಾವಾಗ ಎಂಬ್ರಿಯೋದ ಮೆಟಬಾಲಿಕ್ ಆ್ಯಕ್ಟಿವಿಟಿ ಸಸ್ಪೆನ್ಷನ್ ಪಡ್ಕೊಳುತ್ತೆ, ಸೊ ಆಗ ನಾವು ಮೆಚ್ಯೂರ್ಡ್ ಸೀಡ್ ಅಂತ ನಾವು ಕರಿತಾವುತ್ತೆ. ಕಂಪ್ಲೀಟಾಗಿ ಸ್ಟಾಪ್ ಆಗೋದಿಲ್ಲ, ಜಸ್ಟ್ ಇಟ್ ಗೆಟ್ ಯು ಹ್ಯಾವ್ ಟು ರಿಮೆಂಬರ್ ಜಸ್ಟ್ ಇಟ್ ಗೆಟ್ ಸಸ್ಪೆಂಡೆಡ್, ನಿಂತಿರುತ್ತೆ ಅಷ್ಟೇ. ಓಕೆನಾ? ಆಫ್ಟರ್ ಜರ್ಮಿನೇಷನ್ ಆದ ನಂತರ ಅದು ಪ್ರೊಸೆಸ್ಸು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಈ ಒಂದು ಸಸ್ಪೆಂಡ್ ಆಗಿರ್ತಕ್ಕಂಥ ಒಂದು ಸ್ಟೇಜ್ ಇದೆ, ಅದನ್ನು ನಾವು ಡಾರ್ಮೆಂಟ್ ಸ್ಟೇಜ್ ಅಂತ ಕರಿತೀವಿ. ಓಕೆ, ಇಟ್ ಈಸ್ ಸೆಡ್ ಟು ಬಿ ಡಾರ್ಮೆಂಟ್ ಸ್ಟೇಜ್ ಅಂತ ನಾವು ಪ್ರೊನೌನ್ಸೇಷನ್ನ ಮಾಡ್ತಾ ಹೋಗ್ಬೋದು. ಸೊ ಈ ಒಂದು ಡಾರ್ಮೆನ್ ಸ್ಟೇಜನ್ನ ಸೊ ಇಟ್ ಈಸ್ ಈ ಒಂದು ಫೆನಾಮಿನನ್ ಏನಂತ ಕರಿತೀವಿ ಅಂದರೆ ಡಾರ್ಮೆನ್ಸಿ ಆಫ್ ಸೀಡ್ಸ್ ಅಂತ ಕರಿತೀವಿ. ಓಕೆ, ಡಾರ್ಮೆನ್ಸಿ ಆಫ್ ಸೀಡ್ಸ್ ಅಂತಕ್ಕಂಥ ಒಂದು ಫೆನಾಮಿನ ಅಂತ ಹೇಳ್ಬೋದು. ಓಕೆ, ಸೊ ವಾಟ್ ಈಸ್ ಮೆಂಟ್ ಬೈ ಡಾರ್ಮೆನ್ಸಿ ಸೀಡ್ಸ್, ಡಾರ್ಮೆನ್ಸಿ ಆಫ್ ದಿ ಸೀಡ್ಸ್ ಅಂದರೆ ದ ಮೆಟಬಾಲಿಕ್ ಆ್ಯಕ್ಟಿವಿಟೀಸ್ ಆಫ್ ಎಂಬ್ರಿಯೋ ಗೆಟ್ ಸಸ್ಪೆಂಡೆಡ್ ಆ್ಯಂಡ್ ಮೂವ್ ಆನ್ ಟು ದಿ ಡಾರ್ಮೆಂಟ್ ಸ್ಟೇಜ್ ಫಾರ್ ಎ ಸರ್ಟೈನ್ ಪೀರಿಯಡ್. ಓಕೆ, ಕೆಲವೊಂದು ಸಮಯದವರೆಗೆ ಮಾತ್ರ ಸೊ ಎಂಬ್ರಿಯೋದ ಮೆಟಬಾಲಿಕ್ ಆ್ಯಕ್ಟಿವಿಟೀಸ್ ಸಸ್ಪೆಂಡ್ ಆಗಿ ಅದು ಡಾರ್ಮೆಂಟ್ ಸ್ಟೇಜ್ಗೆ ಮೂವ್ ಆಗುತ್ತೆ. ಸೊ ಈ ಒಂದು ಫೆನಾಮಿನ ನಾವು ಡಾರ್ಮೆನ್ಸಿ ಆಫ್ ದಿ ಸೀಡ್ಸ್ ಅಂತ ಕರಿತೀವಿ. ಸೊ ಈ ಒಂದು ಡಾರ್ಮೆನ್ಸಿ ಆಫ್ ಸೀಡ್ಸನ್ನು ನಾವು ಸ್ಟೋರ್ ಮಾಡ್ತಕ್ಕಂಥ ಒಂದು ಪೀರಿಯಡ್ ಅಂತ ನಾವು ಹೇಳ್ತಾಬೋದು. ಸೊ ಅದಕ್ಕೆ ಯಾವಾಗ ನರಿಶ್ಮೆಂಟ್ ಕೊಡುತ್ತೆ, ವಾಟರ್ ಆಕ್ಸಿಜನ್ ಕಂಟೆಂಟ್ ಈಸಿಯಾಗಿ ಸಿಗುತ್ತೆ, ಸೊ ಆಗ ಅದು ಜರ್ಮಿನೇಷನಲ್ಲಿ ಇನ್ವಾಲ್ವ್ ಆಗುತ್ತೆ ಅಂತ ಹೇಳ್ತಾ ಹೋಗ್ಬೋದು. ಸೊ ಈ ರೀತಿಯಾದ ಸೀಡ್ಸ್ನ ವಿಷಯಕ್ಕೆ ಬಂದರೆ ಸೀಡ್ಸ್ ಕ್ಯಾನ್ ಬಿ ವಯಬಲ್ ಫಾರ್ ಮೆನಿ ಡೇಸ್. ಓಕೆ, ಸೊ ವಯಬಿಲಿಟಿ ವಿಷಯಕ್ಕೆ ಬಂದರೆ ಸೊ ಒಂದೊಂದು ಸೀಡ್ ಕೂಡ ಒಂದೊಂದು ವಯಬಿಲಿಟಿನ ನಾವು ನೋಡ್ತೀವಿ ಅನ್ಬೋದು. ಸೊ ಯಾವ ರೀತಿಯಾದ ವಯಬಿಲಿಟಿನ ನೋಡ್ತೀವಿ ಅಂದರೆ ಸಮ್ ಕೈಂಡ್ಸ್ ಆಫ್ ದಿ ಸೀಡ್ಸ್ ಕ್ಯಾನ್ ಬಿ ಸ್ಟೋರ್ಡ್ ಅರೌಂಡ್ ಎ ಡೇಸ್. ಸೊ ಕೆಲವೊಂದು ಸೀಡ್ಸ್ಗಳನ್ನ ದಿನಗಟ್ಟಲೆಯಲ್ಲಿ ನಾವು ಸ್ಟೋರ್ ಮಾಡಿರ್ಬೋದು, ಡಾರ್ಮೆನ್ಸಿನ ಮೇಂಟೈನ್ ಮಾಡ್ತಾ ಹೋಗುತ್ತೆ. ಕೆಲವೊಂದು ಸೀಡ್ಸ್ಗಳು ಮಂತ್ಗೆ ತಿಂಗಳುಗಟ್ಟಲೆ ನಾವು ಸ್ಟೋರ್ ಮಾಡಿರ್ಬೋದು, ಕೆಲವೊಂದು ಸೀಡ್ಸ್ನ ನಾವು ಇಯರ್ಸ್ ಎಗೋವರೆಗೂ ಕೂಡ ನಾವು ಸ್ಟೋರ್ ಮಾಡಿರ್ಬೋದು. ಸೊ ಒಂದೊಂದು ಸೀಡ್ ಕೂಡ ಒಂದೊಂದು ಡಾರ್ಮೆನ್ಸಿ ಪೀರಿಯಡನ್ನು ನಾವು ನೋಡ್ತೀವಿ ಅಂತ ಹೇಳ್ತಾ ಹೋಗ್ಬೋದು. ಓಕೆನಾ? ಸೊ ವಾಟ್ ಎವರ್ ದಟ್ ಇಷ್ಟು ದಿವಸ ಅದು ಡಾರ್ಮೆನ್ಸಿ ಪೀರಿಯಡ್ ಆದರೂ ಕೂಡ ಅಷ್ಟೇ, ಅದಕ್ಕೆ ಫೇವರಬಲ್ ಕಂಡೀಷನ್ ಬಂದ ನಂತರ ಫೇವರಬಲ್ ಕಂಡೀಷನ್ ಅಟೈನ್ ಆದ ನಂತರ ಇಟ್ ಮೇ ಕ್ಯಾನ್
ಜರ್ಮಿನೇಟ್. ಓಕೆ, ಜರ್ಮಿನೇಷನ್ ಆಗೋಂಥ ಪ್ರೊಸೆಸ್ಸು ಇರುತ್ತೆ ಅನ್ಬೋದು. ಫೇವರೇಬಲ್ ಕಂಡೀಷನ್ ಅಂದರೆ ನಥಿಂಗ್ ಬಟ್ ನಾವು ಒಂದು ಬೀಜ ಬಿತ್ತನೆ ಅಂತ ಏನು ಕರಿತೀವಿ, ಹಾರ್ವೆಸ್ಟಿಂಗ್. ಸೊ ಅದೇ ಒಂದು ಪ್ರೊಸೆಸ್ ಅಷ್ಟೇ. ಸೊ ಡಾರ್ಮಸಿ ಸ್ಟೀರಿಯಲ್ ಇರ್ತಕ್ಕಂಥ ಒಂದು ಸೀಡ್ಸ್ನ ನಾವು ತಂದು, ಸೊ ವಾಟ್ ಜರ್ಮಿನೇಷನ್ ಅಥವಾ ಹಾರ್ವೆಸ್ಟಿಂಗಲ್ಲಿ ಇನ್ವಾಲ್ವ್ ಮಾಡಿದ್ರೆ, ಸೊ ಅದಕ್ಕೆ ಪ್ರಾಪರ್ ಫರ್ಟಿಲೈಸರ್ ಇರ್ಬೋದು, ವಾಟರ್ ಕಂಟೆಂಟ್ ಇರ್ಬೋದು, ಏನೇನು ಬೇಕೋ ಒಂದು ಎಬಯೋಟಿಕ್ ಫ್ಯಾಕ್ಟರ್ಸ್ನ ಅಥವಾ ಬಯೋಟಿಕ್ ಫ್ಯಾಕ್ಟರ್ಸ್ನ ನಾವು ಪ್ರೊವೈಡ್ ಮಾಡಿದ್ರೆ ಇಟ್ ಕ್ಯಾನ್ ಬಿ ಜರ್ಮಿನೇಷನ್. ಅದನ್ನು ನಾವು ಫೇವರಬಲ್ ಕಂಡೀಷನ್ ಅಂತ ಕರೆದಾಗ್ತೀವಿ. ಸೊ ಈ ರೀತಿಯಾದ ನೇಚರ್ನ ನಾವು ಸೀಡ್ಸ್ ಅಂತ ಹೇಳ್ತೀವಿ. ಯಾವ ಒಂದು ಬೇಸ್ನ ನಾವು ಸೀಡ್ಸ್ನ ಸ್ಟೋರ್ ಮಾಡ್ತೀವಿ ಅಂದರೆ ನಥಿಂಗ್ ಬಟ್ ದಟ್ ಆ ಒಂದು ಡಾರ್ಮೆಂಟಿ ಸ್ಟೇಜ್ಗೆ, ಮೆಚ್ಯೂರ್ಡ್ ಸೀಡ್ ಅಂಥದ್ದು ಡಾರ್ಮೆಂಟಿ ಸ್ಟೇಜ್ಗೆ ಮೂವ್ ಆಗುತ್ತೆ, ಮೂವ್ ಆಗ್ತಿದ್ದಂಗೆ ಇಟ್ ಕ್ಯಾನ್ ಬಿ ಸ್ಟೋರ್ಡ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಒಂದು ಕಾನ್ಸೆಪ್ಟಿಗೆ ಹೋದ್ರೆ ಸಿಗ್ನಿಫಿಕೆನ್ಸ್ ಆಫ್ ಸೀಡ್ಸ್ ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನ ಬಗ್ಗೆ ಡಿಸ್ಕಷನ್ನ ಮಾಡ್ತಾ ಹೋಗುತ್ತೆ. ಓಕೆ, ಸೀಡ್ಸ್ನ ಸಿಗ್ನಿಫಿಕೆನ್ಸ್ ಏನು ಅಂತ ನಾವು ತಿಳ್ಕೊಳ್ತಾ ಹೋಗೋಣ. ಸೊ ಈ ಒಂದು ಸೀಡ್ಸ್ ಸಿಗ್ನಿಫಿಕೆನ್ಸ್ನ ವಿಷಯಕ್ಕೆ ಬಂದರೆ, ದ ಸೀಡ್ಸ್ ಆರ್ ದಿ ಕೈಂಡ್ ಆಫ್ ಫುಡ್ ಸೋರ್ಸ್. ಓಕೆ, ಮೇಜರ್ ಆಗಿ ಒಂದು ಸೀಡ್ಸನ್ನು ನಾವು ಫುಡ್ ಸೋರ್ಸ್ ಆಗಿ ಯೂಸ್ ಮಾಡ್ತಿದ್ದೀವಿ ಅಂತ ಹೇಳ್ಬೋದು. ಇಟ್ ಈಸ್ ಅ ಕೈಂಡ್ ಆಫ್ ಫುಡ್ ಸೋರ್ಸ್, ಆ್ಯಕ್ಟ್ ಆಸ್ ಎ ಫುಡ್ ಸೋರ್ಸ್. ಆ್ಯಂಡ್ ಇಟ್ ಈಸ್ ನಥಿಂಗ್ ಬಟ್ ದಟ್ ಇಟ್ ಈಸ್ ನಥಿಂಗ್ ಬಟ್ ದ ಸೀಡ್ಸ್ ಆರ್ ದ ಬೇಸಿಸ್ ಆಫ್ ಅವರ್ ಅಗ್ರಿಕಲ್ಚರ್. ಸೊ ಅಗ್ರಿಕಲ್ಚರ್ ಆಗಬೇಕು ಅಂದರೆ ಈ ಒಂದು ಸೀಡ್ಸ್ ಅಥವಾ ಬೀಜ ಬಿತ್ತನೆ ಅಂತಕ್ಕಂಥ ಒಂದು ಪ್ರೊಸೆಸ್ಸು ಆಗಲೇಬೇಕು. ನೆಕ್ಸ್ಟ್ ದ್ಯಾಟ್, ಸೊ ನಾವು ಹೇಳಿದಾಗೆ, ಸೊ ಇಟ್ ವಿಲ್ ಬಿ ಇನ್ ದಿ ಅರೌಂಡ್ ಡೇಸು, ವೇ, ಮಂತು ಅಥವಾ ಇಯರ್ಸ್ ಹೇಗೋನಲ್ಲಿ ಡಾರ್ಮೆಂಟ್ಸಿನಲ್ಲಿ ಉಳ್ಕೊಳ್ಳೋದ್ರಿಂದ, ಸೊ ವಾಟ್ ಎವರ್ ದ ಇಟ್ ಕ್ಯಾನ್ ಬಿ ಸ್ಟೋರ್ಡ್ ಸಮ್ ಆರ್ ಸ್ಟೋರ್ಡ್ ಮೋರ್ ದ್ಯಾನ್ 100 ಇಯರ್ಸ್. ಕೆಲವೊಂದು ಸೆಲೆಕ್ಟೆಡ್ ಸೀಡ್ಸ್ ಇರುತ್ತೆ, ಸೊ 100 ವರ್ಷಕ್ಕಿಂತ ಹೆಚ್ಚಿನ ದಿವಸದವರೆಗೂ ಕೂಡ ನಾವು ಸ್ಟೋರ್ ಮಾಡೋಂಥ ಕೆಪಾಸಿಟಿ ಇರ್ಬೋದು. ಬಟ್ ಇಟ್ ಶುಡ್ ನಾಟ್ ಅಟೈನ್ ಮಾಯಿಸ್ಚರ್. ಓಕೆ, ಸೊ ಮಾಯಿಸ್ಚರ್ ಇರ್ಬೋದು ಅಥವಾ ವಾಟರ್ ಕಂಟೆಂಟ್ ಇರ್ಬೋದು, ಅದ್ಯಾವುದು ಕೂಡ ಅದಕ್ಕೆ ಸೇರ್ಕೊಳ್ಬಾರ್ದು. ಓಕೆನಾ, ಸೊ ಮಾಯಿಸ್ಚರ್ ಆಗಿಲ್ಲ ಅಂದರೆ ವಾಟರ್ ಕಂಟೆಂಟ್ ಇಲ್ಲ ಅಂದರೆ, ಸೊ ಇಟ್ ಕ್ಯಾನ್ ಬಿ ಸ್ಟೋರ್ಡ್ ಮೋರ್ ದ್ಯಾನ್ 100 ಇಯರ್ಸ್ ಅಂತ ನಾವು ಹೇಳ್ತಾ ಹೋಗ್ತೀವಿ. ನೆಕ್ಸ್ಟ್ ದ್ಯಾಟ್, ಸೊ ಕೆಲವೊಂದು ಏನಿದೆ ಅಂದರೆ, ಸೊ ಕೆಲವೊಂದು ಸೈಂಟಿಫಿಕ್ ರಿಸರ್ಚ್ನ ಮಾಡಿದ ನಂತರ ಒಂದು ಲ್ಯೂಪಿನ್ ಅಂತಕ್ಕಂಥ ಒಂದು ಸೀಡ್ ಸಿಕ್ಕಿದೆ ಅಂತ. ಓಕೆ, ಸೊ ಇನ್ ದ ರೀಜನ್ ಆಫ್, ಸೊ ಲ್ಯೂಪಿನ್ ಇಸ್ ಬಿ ಫೌಂಡ್ ಇನ್ ದ ರೀಜನ್ ಆಫ್ ಆರ್ಕೆಟಿಕ್ ತಾಂಡ್ರಾ ರೀಜನಲ್ಲಿ ಅದು ದೊರಕಿದೆ ಅಂತ ಹೇಳ್ಬೋದು. ಸೊ ಈ ಒಂದು ಆರ್ಕಿಟಿಕ್ ತಾಂಡ್ರಾ ರೀಜನ್ಸಲ್ಲಿ ದೊರಕಿರ್ತಕ್ಕಂಥ ಲ್ಯೂಪಿನ್ ಅಂತಕ್ಕಂಥ ಸೀಡ್ ಏನಿದೆ, ಸೊ ಅದನ್ನು ಅನಾಲಿಸಿಸ್ ಮಾಡಿದಾಗ ಇಟ್ ವಾಸ್ ಫೌಂಡ್ ಅಬೌಟ್ ದಟ್ 10,000 ಇಯರ್ಸ್ ಎಗೋ. ಓಕೆ, 10,000 ವರ್ಷಗಳ ಹಿಂದೆಯೇ ಅದು ಸೀಡ್ ಆಗಿತ್ತಂತೆ. ಸೊ ಅದು ಈಗಲೂ ಕೂಡ ಜರ್ಮೇಟ್ ಆಗಿಲ್ಲ, ಅದೇ ರೀತಿಯಾಗಿ ಸ್ಟೋರ್ ಆಗಿದೆ. ಸೊ ಇಷ್ಟು ಒಂದು ಲಾಂಗರ್ ಪೀರಿಯಡ್ ಕೂಡ ಒಂದು ಸೀಡಿಗೆ ಇರುತ್ತೆ ಅಂತ ಒಂದು, ಸೊ ಅವರ ರಿಸರ್ಚನ್ನು ಮಾಡಿದ್ದಾರೆ ಅಂತ ಹೇಳ್ತಾ ಹೋಗ್ಬೋದು. ಓಕೆನಾ, ಸೊ ಈ ರೀತಿಯಾದ ಒಂದು ಡಾರ್ಮೆನ್ಸಿ ಪೀರಿಯಡ್ ಇದೆ. ಸೊ ಡಿಹೈಡ್ರೇಟೆಡ್ ನೇಚರ್ ಇರುತ್ತೆ. ಸೊ ಡಿಹೈಡ್ರೇಟೆಡ್ ನೇಚರ್ ಇದೆ ಅಂದರೆ, ಸೊ ಥ್ರೂಔಟ್ ಇಯರ್ವರೆಗೂ ನಾವು ಸ್ಟೋರ್ ಮಾಡಿ ನೆಕ್ಸ್ಟ್ ಜನ್ರೇಷನ್ ಕೂಡ ನಾವು ಸೀಡ್ಸ್ನ ಉಳಿಸ್ಬೋದು ಅಂತ ಹೇಳ್ತಾ ಹೋಗ್ಬೋದು. ಓಕೆ, ಸೊ ನೆಕ್ಸ್ಟ್ ಒಂದು ಪ್ರೊಸೆಸ್ನ ಬಗ್ಗೆ ಹೇಳ್ತಾ